ನಿಮ್ಮಪ್ಪ ಅಂತರೂ ಹುಟ್ಟಿರ್ದಾಗದ ಮಾಡ್ದ. ನೀರೇ ಇನ್ನು ಮುಂದೆ ಶಾಣೆ ಆಗ. ಏನಂತ ಶಾಣೆ ಆಗೋದನ? ಅಪ್ಪನ ತಿಳಿದು ಹಾದಿ ಬಿಟ್ಟಂದ್ರೆ ನಾವು ಹೆಂಗೆ ಸುಧಾರಿಸ್ಕೊಳ್ಳೋಣ? ನಂದು ವಿಚಾರ ಬಿಡು. ಮನ್ಯಾಗ ಒಬ್ಬಕ್ಕೆ ಬೆಳೆದು ನಿಂತ ಮಗಳದ ಅನ್ನೋದು ಕಬರು ಬೇಡ ನಮ್ಮ ಅಪ್ಪಗೆ. ಮತ್ತೆ ಕೇಳಿದ್ರೆ ನಮ್ಮ ಹೆಸರು ಹೇಳ್ತಾನೆ, ನಿಮ್ಮ ಸಂಬಂಧ ಮದುವೆ ಮಾಡ್ಕೊಂಬಂದಿನಿ ಅಂತೇಳಿ. ನಾವೇನು ಮಾಡ್ಕೊಂಬ ಅಂದಿದ್ದೀವ? ನಾವು ಗಂಜಿ ಕುಡಿದಾದರೂ ಚಂದಾಗ ಬದುಕಿದ್ದೀವಿ. ಇವ್ರು ಎಂದ ನಮ್ಮ ಮನೆಗೆ ಕಾಲಿಟ್ರೆ ಅಂದ ನೆಮ್ಮದಿ ಹೊತ್ತು ಹೊಂಡದಕ್ಕೆ ಹೊಸಲ ದಾಟಿ ಹೋಯ್ತು. ಬಂದಕ್ಕಿ ಮ್ಯಾಗ ತಪ್ಪು ಹಾಕೋದಕ್ಕಿನ ನಿಮ್ಮ ಅಪ್ಪಂದ ತಪ್ಪತ್ತು ಒಪ್ಕೋರ್ಲ ನೀನು. ಒಪ್ಕೋತೀನಿ, ಒಪ್ಕೋಬೇಕಲ್ಲ. ಅಪ್ಪ ತಪ್ಪು ಮಾಡೋಣ ಅಂತೇಳಿ ನಾ ಮನೆ ಬಿಟ್ಟು ಹೋಗೋದಿರ್ತದ? ಇಲ್ಲ ಅಪ್ಪನ ಮನೆ ಬಿಟ್ಟು ಹೊರಗೆ ಹಾಕೋದಿರ್ತದ? ಏನಿಲ್ಲ. ಒಬ್ಬರು ಜೀವನದ ಮ್ಯಾಗ ಒಬ್ಬರು ಬದುಕಾಕತ್ತೀವಿ. ಯಾಕೆ ಹೇಳು? ಮನ್ಯಾಗ ತಂಗಿ ಒಬ್ಬೇಕದಾಳ, ಆಕಿನ ಸಲುವಾಗಿ. ಅಪ್ಪ ಮಗಾಗಿ ಜಗಳಾಡಕತ್ತೇವ ಅಂದ್ರೆ ಅಂಜಿ ತಂಗಿ ಎದೆ ಹುಡ್ಕೋಬೇಕೇನ? ನೋಡಪ್ಪ, ನಿಮ್ಮಪ್ಪ ಆಕಿನೂ ಲಗ್ನ ಆಗಿ ಬಂದಾನ. ನೀವು ಮೊದಲನೇದಕ್ಕಿ ಮಕ್ಕಳು. ನಿನ್ನೂ ಬಿಡಾಕ್ ಬರಂಗಿಲ್ಲ, ಆಕಿನೂ ಬಿಡಾಕ್ ಬರಂಗಿಲ್ಲ. ಈಗ ನಿನ್ನ ತಲೆಯಾಗ ಮತ್ತೊಂದು ಏನು ವಿಚಾರ ಓಡಾಕತ್ತದ? ನನ್ನ ತಲೆಯಾಗ ಯಾವ ವಿಚಾರ ಓಡಾಕತ್ತಿಲ್ಲ. ಒಂದ ಧೈರ್ಯ ಕಳ್ಕೊಂಡೀನಿ. ನಮ್ಮ ಅಪ್ಪನ ಪಡ್ಕೊಳ್ಳೋ ಸಲುವಾಗಿ ಬಂದಕ್ಕೆ ನಮ್ಮ ಮ್ಯಾಗ ಏನಾರ ನಿಮಿತಿ ವರ್ಷಿದ್ಲಂದ್ರೆ ನಾನು ನನ್ನ ತಂಗಿ ಇದ್ದು ಸತ್ತಂಗತ್ತೇಳಿ. ನೋಡಪ್ಪ, ನಿಮ್ಮ ಅಪ್ಪಗ ಕೊಟ್ಟ ಹೆಣ್ಣ ಗಂಟು ಬಿದ್ದದ. ಈಗ ನೀವು ಮೈ ತುಂಬ ಕಣ್ಣಾಗಿ ಬದುಕಬೇಕು. ಎಷ್ಟ ಮೈ ತುಂಬ ಕಣ್ಣಾಗಿ ಬದುಕಿದ್ರು ಒಂದು ಹೆಣ್ಣಿಗೆ ಜಗತ್ತ ಮಳ್ಳಾಕೈತ್ರಿ. ನಿಮ್ಮ ಅಣ್ಣನ ಕರ್ಕೊಂಡ್ ಮನೆ ಬಿಟ್ಟು ಹೋದ್ರೆ ಚಲೋ. ಇಲ್ಲ ಅಂದ್ರೆ ನಿಮಗೆ ಕೆಟ್ಟ ಹೆಸರು ತಂದು ಊರ ಬಿಡಿಸ್ತೀನಿ. ನಾವೇನ್ ತಪ್ಪು ಮಾಡೇವ ಅಂತೇಳಿ ನೀ ಯಾಕೆ ಹಿಂಗೆ ಕಾಡತ್ತೀವ? ನಿಮ್ಮಪ್ಪ ನಾನು ಇದ್ ಮನೆಗೆ ನೀವಿರೋದು ಚಲೋ ಅನಿಸ್ತೈತೇನ? ನಾವಿದ್ ಮನೆಗೆ ನೀ ಬಂದಿವ. ಇರೋದೇ ಇಷ್ಟದಿ, ನನಗೆ ಎದುರು ಮಾತಾಡ್ತಿ? ಯಾಕ ಆ ಸಣ್ಣ ಹುಡುಗಿ ಮ್ಯಾಗ ಯಾಕೆ ಸಿಟ್ಟು ನಿನಗ? ಆಕಿ ಮ್ಯಾಗ ಕೈ ಮಾಡಕತ್ತಿ? ಇರಾಕ್ ಇಷ್ಟ ಅದಾಳ, ನನಗೆ ಮನೆ ಬಿಟ್ಟು ಹೋಗಂತಾಳ. ನೋಡ್ವಾ, ದೊಡ್ಡವ್ರಿಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಾಗಲ್ಲನವ ನಿನಗ? ನಾ ಏನು ಅಂದಿಲ್ಪ, ಅವ್ವಾನ ನಮಗೆ ಮನೆ ಬಿಟ್ಟು ಹೋಗಂತ ಹೇಳತ್ತ. ತಪ್ಪೆಲ್ಲ ನಿನ್ನ ಕಡೆ ಇಟ್ಕೊಂಡ ಈ ಸಣ್ಣ ಮಗುವಿನ ಮ್ಯಾಗ ಹಾಕಕತ್ತಿಲ್ಲ. ನಿನಗೆ ನಾಚಿಗೆ ಬರಂಗಿಲ್ಲ? ಮೊದಲು ನಿನಿ ಬರ್ಬೇಕು ನಾಚಿಗೆ. ಯಾವ ವಯಸ್ಸಿನಾಗ ಹೆಂಗಿರ್ಬೇಕಂತ ಗೊತ್ತಲ್ಲ? ಈಗೀಗ ನನಗೆ ಕೊಡೋ ಮರ್ಯಾದಿನೂ ಕೊಡವಲ್ರಿ ಇವ್ರೀಗ. ಚಂದಾಗಿ ತಿಳಿಸಿ ಹೇಳ್ರಿ. ನೋಡ್ವಾ, ಹಂಗೆಲ್ಲ ಮಾತಾಡಬಾರ್ದವ. ಯಾಕಂದ್ರೆ ನಿಮ್ಮವ್ವ ಅಲ್ಲನಕ್ಕೆ. ಅವಂತೆ ಮಾತಾಡ್ಸಕ್ ಹೋದ್ರ ಬೈತಾಳ, ಹೊಡಿತಾಳ. ನಿನ್ನ ಮದುವೆ ಮಾಡ್ಕೊಂಡು ಬಂದಿದ್ದು ಅದಕ್ಕಂತ ತಿಳ್ಕೊಂಡು ಹುಡುಗರ ಹೊಟ್ಟಿ ನೆತ್ತಿ ನೋಡ್ಲಂತ. ಆದ್ರೆ ನೀ ಏನು ಮಾಡಕತ್ತಿ? ತಾಳಿ ಕಟ್ಟಿರಿ, ಮನೆ ಕೆಲ್ಸದಕ್ಕೆಲ್ಲ ನಾನು. ಮಕ್ಕಳನ್ನ ಮಕ್ಕಳ ಥರ ಕಾಣು. ಯಾಕಂದ್ರೆ ಮುಂದೆ ನಿನಗೂ ಪುಣ್ಯ ತರ್ತೈತಿ. ಮಕ್ಕಳು ಅನ್ನಕ್ಕ ಅವೇ ನನ್ನ ಹೊಟ್ಟೆ ಬಿಟ್ಟವನ? ನಿನಗೆ ತಾಳಿ ಕಟ್ಟಿ ನಂದ ಜೋಲಿ ಹೋತ. ಹುಡುಗರ ಜೀವನಕ್ಕೆ ನಾನ ಮುಳ್ಳಾದ್ನೆ. ಎರಡು ಹೊಡಿಲಿ ಎರಡು ಬೈಲಿ, ತಾಯಿ ಸ್ಥಾನ ತುಂಬ್ಯಾಳಂದ್ರೆ ಆಕಿ ತಾಯಿನ. ಎಷ್ಟ್ ದಿನ ಅಂತ ಅವ್ರ ಕಡೆ ಅನ್ಸ್ಕೋಬೇಕಣ್ಣ? ಪಾಪಗೇಡಿ ಜನ್ಮವ ನಂದು ನಿಂದು. ತಾಯಿ ಪ್ರೀತಿ ಕಂಡಿದ್ದೇವಂದ್ರೆ ಇಂಥ ಪರಿಸ್ಥಿತಿ ಯಾಕೆ ಬರ್ತಿತ್ತು? ಇನ್ನ ಉಂಡಾಡು ಹುಡುಗಿ ನೀನು, ನಿನಗೆ ತಾಯಿ ಪ್ರೀತಿ ಬೇಕ. ನಿನ್ನ ಜೀವನ ದಂಡಿ ಹತ್ತು ತಗ ಇದನ್ನು ಅನುಭವಿಸೋಣ. ಆ ಕಡೆ ಅಪ್ಪಾಗೂ ಸುಖ ಇಲ್ಲಣ್ಣ, ಮನೆ ಬಿಟ್ಟು ಹೋಗೋಣ ನಡಿ. ಒಂದೊಂದು ಸಲ ಬೀದ್ಯಾಗ ಭಿಕ್ಷೆ ಬೇಡಿ ಬದುಕಬೇಕು ಅನಿಸ್ತೈತಿ. ಆದರೆ ಏನು ಮಾಡೋದು? ಒಡ ಹುಟ್ಟಿದ ತಂಗಿದಿ, ನಿನ್ನ ಹೆಂಗೆ ಜೋಡು ಕರ್ಕೊಂಡು ತಿರುಗಲಿ? ಜನ್ಮ ಕೊಟ್ಟ ಅಪ್ಪದನ, ಅವ್ನು ಹೆಂಗೆ ಬಿಟ್ಟು ತಿರುಗಲಿ? ಕಳ್ಳ ಬಳ್ಳಿ ಅನ್ನೋದು ದೊಡ್ಡದಲ್ವ? ಅವಳು ಏನು ಅಂತ ಒಬ್ಬರು ನೋಡ್ಕೋಬೇಕು. ಬಂದಕ್ಕೆ ಹೊರಗಿನಾದರೂ ನೀ ಹೊರಗಿನ ಹಾಕೇನು, ಅಪ್ಪ ಹೊರಗಿನವನ ಇರು. ಎಷ್ಟು ಅವಮಾನ ಆದರೂ ಇದ್ದ ಬದುಕಿ ತೋರಿಸೋಣ. ಹೊತ್ತೊತ್ತಿಗೆ ಊಟ ಕೊಡೋದಿಲ್ಲ, ಇಲ್ಲಿ ಹೆಂಗೆ ಕಾಲು ನಿಂದಿರ್ತಾವು? ಯಾವಾಗ ಮನೆ ಬಿಟ್ಟು ಹೋಗ್ಲಿ ಅಂತ ಅನ್ನಿಸ್ತೈತಿ. ಆದ್ರೆ ಅಪ್ಪನ ಮುಖ ನೋಡಿ ಸುಮ್ಮ ಬದುಕಬೇಕಾಗೈತಿ. ಅಪ್ಪ ತಪ್ಪು ಮಾಡಿ ನಿನ್ನ ಜೀವಂತ ಹೋಗದಂಗೆ ಮಾಡಕತ್ತಾನೆ. ನಮಗೆ ತಾಯಿ ಅಂತದಾಳ, ತಾಯಿ ಪ್ರೀತಿ ನಾವು ಕಾಣಬೇಕಾಗತ್ತ. ನಿಮ್ಮಿಬ್ರಿಗೂ ಕೆಲ್ಸ ಇಲ್ಲ ಬೊಗ್ಸಿಲ್ಲ, ಯಾವಾಗ್ಲೂ ಮಾತಾಡ್ಬೇಕಲ್ಲ. ನಾವು ಈ ಮನ್ಯಾಗ ಇರೋದ್ರಿಂದ ನಿಮ್ಗೆ ತೊಂದರೆ ಆಗಾಕತ್ತೈತಂದ್ರೆ ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ನಿಮ್ಮ ಮನಸ್ಸಿನಾಗ ಏನೈತೆ ಅನ್ನೋದು ಹೇಳ್ರಿ.
ನಿಮ್ಮಪ್ಪನು ನಾನು ಒಂದ್ ದಿವ್ಸ ಆರು ಸುಖವಾಗಿ ಬದುಕಕ್ ಬಿಟ್ರ? ಅದಕ್ಕಂತ ನಿಂಗೆ ಕಾಡಕತ್ತೀರೇನು? ಯಾರಿಗೆ ಯಾರು ಕಡಕತ್ತಾರ? ನಿಮಗೆ ನಾನ್ ಕಡಕತ್ತೀನ, ನನಗೆ ನೀವು ಕಡಕತ್ತೀರ? ಈಗ ಒಂದು 4-5 ತಿಂಗಳಾತ. ಯಾರಿಗೆ ಯಾರು ಕಾಡಕತ್ತಾರತ್ತ ನೀವೇ ವಿಚಾರ ಮಾಡಿರಿ. ಕುತ್ರ ನಿತ್ರ ಸೇರ್ಲಾರಂಗೆ ಮಾಡಾಕತ್ತೀರಿ. ಅರ್ಥ ಮಾಡ್ಕೋರಿ. ಅವ್ವ ಅಂತ ಬಾಯಿ ತುಂಬ ಕರೆದಿದ್ದಕ್ಕ ಕಿಮ್ಮತ್ ಕೊಡ್ರಲ್ಲ. ತಾಯಿಯನ್ನು ಸ್ಥಾನ ತುಂಬಿ ಮಡಲಾಗಿ ಏನಾರ ಮಗು ಆಡಿಸಿದ್ಲಂದ್ರೆ ಮಕ್ಕಳ ಭಾವನೆ ಏನಂಬುದು ಅರ್ಥ ಆಕಿತ್ವ. ನೀವು ಮನ್ಯಾಗಿರಾಕ ನನ್ ಮಾಡ್ಲಾಗಿನೋ ಒಂದ್ ಮಗು ಆಗೋಲ್ದು. ನಮ್ಮಪ್ಪನ ಜೀವನಕ್ಕೆ ದಾರಿ ದೀಪ ಹಾಕಿನಂದ್ರೆ ನಾವಿಬ್ಬರು ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ರಿ. ಬಾರೋ. ನೀವು ಹಂಗ ಹಿಂಗು ಮನೆ ಬಿಟ್ಟು ಹೋಗಲ್ಲ. ನಿಮ್ಮ ಮೇಲೆ ಏನಾರ ಒಂದು ಕತಿ ಕಟ್ಲೇಬೇಕು. ಯಾರು ಸುಖಕ್ಕಾಗಿ ಮದುವೆ ಮಾಡ್ಕೊಂಡು, ಯಾರು ಸುಖದಾಗ ಅದಾರಂತ ಮದುವೆ ಮಾಡ್ಕೊಂಡು. ಅಪ್ಪ, ನೀವು ಮಾಡಿದ್ದು ಒಂದು ತಪ್ಪಿಂದ ಆ ಕಡೆ ತಂಗಿನೂ ಕಣ್ಣೀರು ಹಾಕಾಕತ್ತಾಳ, ಈ ಕಡೆ ನಾನು ಕಣ್ಣೀರು ಹಾಕಾಕತ್ತೀನಿ. ನಮ್ಮನ್ನ ಕಣ್ಣೀರಾಗ ಸಾಯಿ ಹೊಡಿಬೇಕಂತ ಮಾಡಿ ಏನ ಹೇಳ. ನೀನು ಮನಸ್ಸಿನಾಗ್ರೆ ಏನೈತಿ? ನಿಮ್ಮ ಹೊಟ್ಟಿಗೆ ಅನೋಲ್ ಹಾಕತ್ತೆ ಅಂತ ತಿಳ್ಕೊಂಡ ಇನ್ನೊಬ್ಬಕಿನ ಕಟ್ಕೊಂಡ್ ಬಂದಪ್ಪ ನಾನು. ಕಟ್ಕೊಂಡು ಬಂದ ಯಾರ ಕನಸು ನನಸು ಮಾಡಿದಿ? ಎಲ್ಲರೂ ಹೊಟ್ಟಿ ಮ್ಯಾಗ ಕಲ್ಲ ಒಗದಂಗೆ ಆತಲ್ಲಪ್ಪ. ತಂಗಿ ಬೆಳೆದು ನಿಂತಾಳ, ಆಕಿಗೂ ಎಲ್ಲ ಗೊತ್ತಾಕೈತಿ. ಕಣ್ಣೀರ ಕೈ ತೊಳಿತಾಳಪ್ಪ. ದಿನ ಹೊತ್ತೊಂಡ್ರೆ ಆಕಿನ ಕಣ್ಣೀರು ಒರೆಸೋದಾಕೈತೇನ? ನಾ ಬಿಡು, ಗಂಡ ಜೀವ ಎಲ್ಲರ ಬದುಕ್ತೈತಿ. ತಾಯಿನ ಕಳ್ಕೊಂಡು ಪರದೇಶಿ ಜೀವ ಅದು. ತಾಯಿ ಪ್ರೀತಿ ತುಂಬಾಕ ಬಂದಾಳ, ಕಣ್ಣೀರು ಹಾಕ್ಸಾಕ ಬಂದಾಳ. ಈಗ ನನಗೆ ಗೊತ್ತಾಗತೈತಿಪ್ಪ ಆಕಿ ಹೆಂಗದಾಳ ಅನ್ನೋದ. ಆದ್ರೆ ನನಗೆ ಯಾರಿಗೂ ಕಳ್ಕೊಳಕ ಮನಸ್ಸಿಲ್ಲಪ್ಪ. ಯಾರನ್ನೂ ಕಳ್ಕೊಳ್ಳೋ ಮನಸ್ಸಿಲ್ಲದ್ರ ಒಂದು ಕೆಲಸ ಮಾಡಿಬಿಡಪ್ಪ. ನನಗೆ ನನ್ನ ತಂಗಿಗೆ ನಿನ್ನ ಕೈಯಾರ ವಿಸ ಕೊಟ್ಬಿಡು. ನಕ್ಕೋತ್ ಕುಡಿತೀವಿ, ಖುಷಿಯಿಂದ ಜೀವ ಬಿಡ್ತೀವಿ. ಈ ಕಡೆ ಹೊಸ ಜೀವನಕ್ಕರ ಕಾಲಿಡಾಕತ್ತ. ನಾ ತಪ್ಪು ಮಾಡಿನಂತ ತಿಳ್ಕೊಂಡ ದುಃಖಾಗಿ ಮಾತಾಡಕತ್ತಿ. ಆದ್ರೆ ಕಟ್ಕೊಂಡು ಬಂದಕ್ಕಿನ ಹೆಂಗೆ ಬಿಡ್ಲಿಪ್ಪ? ಅಪ್ಪ, ನಾನು ಬೆಳೆದು ನಿಂತೀನಿ. ಹೊರಗಿನ ಪ್ರಪಂಚ ಏನಂತ ನನಗೂ ಗೊತ್ತಾಕೈತಿ. ಏನಾರ ಆಗಲ್ಯಾಕ ನಿನ್ನ ಸುಖದಾಗ ನನ್ನ ತಂಗಿ ಜೀವನ ಹಾಳಾಗಬಾರ್ದ? ಕೈ ಮುಗಿದು ಕೇಳ್ಕೊಳತ್ತೀನಿ. ತಂಗಿನ ಕಾಯಕಂತ ಅಣ್ಣಾಗಿ ನೀ ಅದಿಯಲ್ಲೋಪ. ತಂಗಿನ ಕಾಯಕತ್ತ ಅಣ್ಣಾಗಿನ ಆದಿನೇ, ಮಕ್ಕಳನ್ನ ಕಾಯಕತ್ತೇಳಿ ತಂದಾಗಿ ನೀ ಇರಾಕತ್ತಿಲ್ಲಲ್ಲಪ್ಪ. ಇದನ್ನ ಕಳ್ಕೊಂಡ್ಬಿಟ್ಟಿ. ಅಪ್ಪ ದೇವ್ರೆ, ಮಗನ ಮಾತಿಗೆ ಉತ್ತರ ಕೊಡಲ್ದಂಗ ಮಾಡಿಬಿಟ್ಟಲ್ಲಪ್ಪ. ಬಸಣ್ಣ, ಮಕ್ಕಳ ಮದುವೆ ಮಾಡೋ ಟೈಮ್ದಾಗ ನೀ ಯಾಕೆ ಇನ್ನೊಂದು ಮದುವೆ ಆದಿ? ಮಕ್ಕಳ ಹೊಟ್ಟಿನೆತ್ತಿ ಸಲುವಾಗಿ, ಮಕ್ಕಳ ಜೀವನ ಸಲುವಾಗಿಯಪ್ಪ. ಹಂಗ ನಡೆದದನ? ಬಂದಕ್ಕಿ ಬಾಯಿ ಅರ್ದಾಗ ನೀರು ಹಾಕ್ತಾಳಂತ ಮಾಡಿದ್ದೆ. ಆದ್ರೆ ಹಿಂಗೆ ಮಾಡ್ತಾಳಂತ ಯಾರಿಗೆ ಗೊತ್ತಿತ್ತಪ್ಪ? ನೀನು ಸಣ್ಣವದೇನೋ, 2 ಮಕ್ಕಳು ತಂದೆದಿ, ಮುಂದೆ ಏನಾಕದ ಅನ್ನೋದು ನಿನಗೆ ಗೊತ್ತಾಗಲ್ಲ. ನನ್ನ ಜೀವನ ಅಂತರೂ ಹಾಳಾಗಿ ಹೋತಪ್ಪ. ಇನ್ನು ನನ್ನ ಮಕ್ಕಳ ಜೀವನನ ಮೆಟ್ಟಿಗೆ ಹಚ್ಬೇಕಾಗಿತ್ತು. ಇಂಥ ಹೆಂತಿನ ಮನ್ಯಾಗ ಇಟ್ಕೊಂಡು ಅದು ಏನು ಮಕ್ಕಳ ಜೀವನ ದಂಡಿಗೆ ಹಚ್ಚವ ನೀನು? ನಾ ಕಟ್ಕೊಂಡ ತಪ್ಪಿಗೆ ನನ್ನ ಜೀವ ಕೊಟ್ಟಾದರೂ ನನ್ನ ಮಕ್ಕಳ ಜೀವನ ದಂಡಿಗೆ ಅನಿಸ್ತಾನಪ್ಪ. ಎಲ್ಲ ನೀ ಅನ್ಕೊಂಡಂಗ ಆಗಿತ್ತಂದ್ರೆ ನಿನ್ನ ಜೀವನ ಹಿಂಗ್ಯಾಕೆ ಆಕ್ಕಿತ್ತು? ನಗವ್ರ ಮುಂದೆ ನಗ್ಗೇಡಿ ಆಗಿನಪ್ಪ. ಇಲ್ಲಿ ಯಾರನ್ನೂ ಕಳ್ಕೊಳಕ್ಕೆ ಆಗಂಗಿಲ್ಲ. ಒಂದು ಪಡ್ಕೋಬೇಕಂದ್ರೆ ಒಂದು ಕಳ್ಕೋಬೇಕು. ಮಕ್ಕಳು ಬೇಕಂದ್ರೆ ಹೆಂತಿನ ಕಳ್ಕೋಬೇಕು, ಹೆಂತಿ ಬೇಕಂದ್ರೆ ಮಕ್ಕಳು ಕಳ್ಕೋಬೇಕು. ಅರ್ಥ ಮಾಡ್ಕೊ. ನೋಡಿ ಶಂಕರಪ್ಪ, ಕಳ್ಕೊಂಡ್ರೆ ನನ್ನ ಜೀವನನ ಕಳ್ಕೊತೀನಿ. ಆದ್ರೆ ನಾ ಯಾರನ್ನೂ ಕಳ್ಕೊಳಂಗಿಲ್ಲ. ಇದು ಹೆಂತಿ ಮ್ಯಾಗಿರೋ ವ್ಯಾಮೋಹನೋ ಏನು ಮಕ್ಕಳ ಮ್ಯಾಗಿರೋ ಆಕೃತಿನೋ? ನೋಡಪ್ಪ, ನೀ ಹೆಂಗೆ ತಿಳ್ಕೊ. ನನ್ನ ಹಣೆ ಬರ್ದಾಗ ಶೆಟ್ಟಿಗೆ ಹೆಂಗೆ ಬರ್ದಾಳ ಹಂಗೆ ಹೋಗುದ. ಅನುಭವ್ಸಕತ್ತ ಕಟ್ಕೊಂಬಂದಿ, ಅನುಭವ್ಸ, ಯಾರೇನು ಮಾಡಂಗಲ್ಲ. ಮಕ್ಕಳ ವಿಷಯ ಒಂದು ಬಿಟ್ಟ ಬೇರೆ ಏನು ಬೇಕಾದ್ರೆ ಮಾತಾಡ. ನಿಂತ್ ಪಟ್ಟ ಮ್ಯಾಗ ಅವ್ನ ಮನೆ ಬಿಟ್ಟು ಕಳಿಸ್ಲಿಲ್ಲ ಅಂದ್ರೆ ನಾ ವಿಷ ಕುಡಿತೀನಿ ನೋಡ. ಅವೇನು ನಿನಗೆ ಮಾಡ್ಯಾವ? ನಿಂದ್ರಂದಲ್ಲಿ ನಿಂದಿರ್ತಾವ, ಕುಂಡ್ರದಲ್ಲಿ ಕುಂಡಿರ್ತಾವ. ಅಷ್ಟೇ ಅಕ್ಕ, ಅದ್ರ ಮ್ಯಾಗ ಹಗಿತಾನೆ ಸಾಕ್ಸಾಕತ್ತಿ. ನಾನು ವಾರ್ಗೆ ಅದ ನಾವ ಅವ್ನ ಹೆಂಗ್ ಮನೆಯಾಗ ಇಟ್ಕನದು? ಎಲ್ಲೆಲ್ಲಿ ಹೊಂಟಾವ ನಿನ್ನ ಮಾತಾ? ಇರೋದೇ ಹೇಳಕತ್ತೀನ್ರಿ, ಅವ್ನು ನೋಡೋ ದೃಷ್ಟಿನ ಸರಿ ಇಲ್ಲ. ನಾಲಿಗೆ ಮ್ಯಾಗ ಹಿಡ್ತಿರ್ಲಿ ನಿಂದ. ನನ್ನ ಮಕ್ಕಳ ಮ್ಯಾಗ ಕತ್ತಿ ಕಟ್ಟಕ್ ಹೋಗಬೇಡ. ಜಗದಾಗ ಇಲ್ಲದ ಮಗ ನೋಡು, ಇವತ್ತೆಲ್ಲ ನಾಳೆ ನನ್ನ ಸರಿಗೆ ಕೈ ಹಾಕ್ದಾಗ ಗೊತ್ತಾಕತ್ ನಿನಗೆ.
ನನ್ನ ಮಗ ಹೆಂಗದ ಅನ್ನೋದು ನನಗೆ ಗೊತ್ತೈತಿ. ತಾಯಿ ಸೆರಗಿಗೆ ಕೈ ಹಾಕುವಂತ ನೀಚ ಬುದ್ಧಿಯವಲ್ಲ ನನ್ನ ಮಗ, ತಿಳ್ಕೋ. ಇಷ್ಟು ಭರವಸೆ ಕೊಡಕತ್ತಿರಲ್ಲ, ಇವತ್ತಲ್ಲ ನಾಳೆ ಅವ ಅದ ದಗ್ದ ಮಾಡಿದ ಅಂದ್ರ ಅಂತ ದಗದ ಮಾಡಿದಂದ್ರ ಮಗ ಅನ್ನೋದು ನೋಡಂಗಿಲ್ಲ, ಅವತ್ತು ಅವನ ಕತ್ತಿ ಚೊರಿಗೆ ಹಾಕ್ತಾನ. ಅಂತ ದಿನಮಾನನು ಬರ್ತೈತಿ ನೋಡಕಂತ್ರಿ. ಇಷ್ಟು ದಿನ ಆತ ನನ್ನ ಮನೆಗೆ ನಡ್ಯಾಕ ಬಂದ, ಆ ನನ್ನ ಮಕ್ಕಳ ಮನಸ್ಸನ್ನ ಅರ್ಥ ಮಾಡ್ಕೊಂಡಿಲ್ಲಲ್ಲ ನೀನು. ಹೆಂಡತಿ ಮನ್ಸ ಅರ್ಥ ಮಾಡ್ಕೊಳ್ದ ಇರೋ ನೀನು ನಿನ್ ಮಕ್ಳ ಮನ್ಸ್ ನಾನ್ಯಾಕೆ ಅರ್ಥ ಮಾಡ್ಕೊಳ್ಳಿ? ಅಲ್ಲ, ಏನೈತೆ ನಿನ್ನ ಮನುಷ್ಯನ್ಯಾಗ? ನನ್ ಮಾಡ್ಲಾಗ ನನವ ಅದು ಅಂತ ಮಕ್ಳು ಆಡ್ಬೇಕು. ನನ್ನ ಮಕ್ಕಳ ಜೀವನ ಮೆಟ್ಟಿಗೆ ಹತ್ತುತ್ತಾನ, ಅದೆಂದೂ ಸಾಧ್ಯ ಇಲ್ಲ. ಇದೆಲ್ಲ ಆಗಕತ್ತಿದ್ದ ಬೈವರ್ಸ್ಗಳಿಂದಲ್ಲ. ಬಂಗಾರ ಅಂತ ಮಕ್ಕಳಿಗೆ ಬೇವರ್ಸ್ ಅಂತ ಮಾತಾಡಕತ್ತಲ್ಲ, ನಿನ್ನ ಬಾಯಾಗುಳ ಬಿದ್ದ ಹೋಗ್ತೀನಿ ನೀನ. ನಿಮ್ಮ ಅಪ್ಪಗ ನಾ ಹೆಂಡ್ತಿನ, ಆದ್ರ ವಯಸ್ಸಿನಾಗ ನಾ ನಿನ್ನವರ್ಗಿನ ಅದೀನಿ. ನೀವು ವಯಸ್ಸಿನಾಗ ನನ್ನ ಹೊರಗಿನ ಇದ್ದರು, ಆದ್ರೆ ಸಂಬಂಧದೊಳಗೆ ತಾಯಿಯನ್ನು ಸ್ಥಾನ ತುಂಬಿರಿ, ಅದಕ್ಕೆ ಧಕ್ಕೆ ತರಬೇಡ್ರೆ. ಹಡದವನು ಮಾರಿ ನೋಡಲಿಲ್ಲ, ಹಡದವನು ಕೈ ತೂತು ಉಣಕ್ಕಾಗಲಿಲ್ಲ. ತಾಯಿ ಸ್ಥಾನ ತುಂಬಿರಿ, ದೇವ್ರ ರೂಪದಾಗ ನೋಡಾಕತ್ತೀನಿ. ಇದಕ್ಕಿಂತ ಮತ್ತು ನಾನು ನಿಮಗೆ ಏನು ಅನ್ಕೋಬೇಕು? ಅದನ್ನೆಲ್ಲ ಯಾಕೆ ಮಾತಾಡ್ತಿ ಬಿಡು. ಮೆಗ ಮೆಗ ಯಾಕೆ ತಾಯಿ ಅಂತಿ? ಜನ್ಮ ಕೊಟ್ಟಕ್ಕೀಗ ಅಷ್ಟ ಅವ್ವ ಅಂತ ಕರೆಯೋಕೆ ಹಕ್ಕಿಲ್ರಿ. ತಾಯಿ ಅನ್ನೋ ಸ್ಥಾನ ಯಾರು ತುಂಬಿರ್ತಾರಲ್ಲ ಅವ್ರಿಗೆಲ್ಲ ನಾವು ಬಾಯಿ ತುಂಬ ಅವ್ವ ಅಂತ ಕರಿಬಹುದು. ಯಾಕಂದ್ರೆ ಆ ಪದಕ್ಕೆ ಅಷ್ಟು ಅರ್ಥ ಐತಿ, ಆ ಪದ ಅಷ್ಟು ಶ್ರೇಷ್ಠ ಐತಿ. ನಾನು ಅದನ್ನ ಕೇಳಕತ್ತಿಲ್ಲ, ನಾನು ನೀನು ವಾರ್ಗಿನ ಅದೀವಿ, ವಿಚಾರ ಮಾಡು. ಅಂದ್ರೆ ನಿಮ್ಮಪ್ಪಗಂತೂ ವಯಸ್ಸಾಯ್ತು, ನನ್ನ ನಿನ್ನ ಜೋಡಿ ನೆದರು ಬೀಳಂಗೈತಿ. ಸಾಕು ಬಾಯಿ ಮುಚ್ಚ್ರಿ. ತಾಯಿ ಮಗನ ಸಂಬಂಧಕ್ಕೆ ಏನೇನೋ ಕತೆ ಕಟ್ಟಿ ಮಾತಾಡಕತ್ರಿ. ಈ ಮಾತು ಇಲ್ಲಿಗೆ ನಿಂದ್ರಿಸ್ಬಿಡ್ರಿ. ನಾ ಹಂಗೆ ಹೇಳಕತ್ತಿಲ್ಲ. ಈಗ ನೀನು ನನ್ನ ಕೈ ಬಿಡಿಸ್ಕೋಬೋದು, ನನ್ನ ಮಾತು ಪಾಲಿಸ್ ನೋಡು. ಮಾತ ಇಷ್ಟೊಂದು ಮಿತಿ ಮೀರಿ ಮಾತಾಡ್ತಿರತ್ ನನಗೆ ಗೊತ್ತಿರಲಿಲ್ಲ. ಮಿತಿ ಮೀರಿ ಮಾತಾಡ್ತಿಲ್ಲ, ಮನಸ್ಸಿಂದ ಮಾತಾಡ್ತಿದ್ದೀನಿ. ಇನ್ನೂ ಟೈಮ್ ಐತಿ, ವಿಚಾರ ಮಾಡಿ ನೋಡು. ನಂಗೆ ಗೆದಿ ಹೊಡೆದಂಗೆ ಆಗತ್ತಣ್ಣ. ಯಾಕೆ ನೀ ಪ್ರತಿಯೊಂದು ವಿಷಯಕ್ಕೂ ಚಿಂತೆ ಮಾಡ್ತಿ? ಯಾಕೆ ನಿಂಗೇನು ಗೊತ್ತಿಲ್ಲೇನ? ಎಲ್ಲ ಗೊತ್ತಿದ್ರು ಮುಚ್ಚಿಡ್ತಿ. ನಿನ್ನ ಮುಂದೆ ಮುಚ್ಚಿಡೋಂಥದ್ದು ಯಾವ ಉದ್ದೇಶನೂ ಇಲ್ಲವ. ನಿನ್ನ ಮುಂದೆ ಏನೂ ಮುಚ್ಚಿಟ್ಟಿಲ್ಲ. ಕಣ್ಣು ಮುಂದೆ ಆಗಾಕತ್ತಿದ್ದು, ಬೆನ್ನಿಂದ ಆಗಾಕತ್ತಿದ್ದು ಎಲ್ಲ ನಿನ್ನ ಮುಂದೆ ಹೊಡೆದು ಹೇಳೀನಿ. ಅಂಥದ್ದು ಏನು ಮುಚ್ಚಿಟ್ಟಿನಂತ ನಿನಗೆ ಅನ್ನಿಸ್ತು? ಅವ್ವ ಏನು ಕೇಳಿದ್ಲು, ನೀ ಏನು ಹೇಳಿದ್ದೆ, ನಂಗೆಲ್ಲ ಗೊತ್ತೈತಿ. ಗೊತ್ತೈತೆ ಅಂದ್ರೆ ಅವ್ರು ಬಂದು ಏನಾರ ನಿನ್ನ ಮುಂದೆ ಹೇಳಿದ್ರೇನು? ಅವ್ರ್ಯಾಕೆ ಹೇಳ್ತಾರೆ? ನನ್ನ ಕಣ್ಣಾರ ನಾನ ಕಂಡೇನಿ, ನಾನ ಕೇಳಿಸ್ಕೊಂಡೇನಿ. ಕಣ್ಣಾರೆ ಕಂಡಿದ್ದು ಕೆಟ್ಟ ಕನಸಂತ ಮರ್ತು ಬಿಡು. ಕಿವಿಯಾರೆ ಕೇಳಿದ್ದು ಗಾಳಿ ಸುದ್ದಿ ಅಂತ ಮರ್ತು ಬಿಡು. ಯಾವ ಕಾರಣಕ್ಕೂ ಇದು ಅಪ್ಪ ಅಂತಕ್ಕೆ ಹೋಗ್ಬಾರ್ದ? ಅಪ್ಪ ಹೇಳಿಕ ನಾನು ಎಲ್ಲ ತಪ್ಪು ನಿನ್ನ ಮ್ಯಾಗ ಹಾಕ್ತಾರ. ಅಪ್ಪ ಮಾಡಿದ ತಪ್ಪಿಗೆ ನಿನ್ನ ಚಂದ ನೋಡ್ಕೊಳ್ಳೋ ಸಲುವಾಗಿ ಅದೆಂಥ ತಪ್ಪು ನನ್ನ ಮ್ಯಾಗ ಹಾಕಿದ್ರು ನಾನು ಅನುಭವಿಸ್ತೀನಿ. ಯಾಕಂದರೆ ಇಲ್ಲಿ ನಿನ್ನ ಜೀವನ ಮೆಟ್ಟಿಗೆತ್ತಬೇಕು. ಅಪ್ಪ ಕಣ್ಣು ಮುಂದೆ ನಕ್ಕೋತಿರ್ಬೇಕು ಅಷ್ಟೆ. ಅಣ್ಣ, ಏ ರಾಮು, ಕೆಲಸ ಮಾಡಕ್ ಗಾವಲ್ಲ, ಸ್ವಲ್ಪ ಸೀರೆ ಸೆರಗ್ ಅಣಿ ಕಟ್ಬಾರ. ಕಟ್ಕೋರಿ, ಅದೆಷ್ಟೈತಿ? ಸರದು ಒಂದು ಕಟ್ಕೋರಿ ಅಣಿಗೆ. ಕಟ್ಟಂದ್ರೆ ಎಷ್ಟ್ ಮಾಡಕತ್ತೀಯಲ್ಲ? ಬರ್ರಿ. ಮುಂದೆ ಬರ್ರಿ. ಅಪ್ಪ ನೋಡಿದ್ರಲ್ಲ, ಸೀರೆ ಸೆರಗ್ ಕಟ್ಟಂದ್ರೆ ಹೆಂಗ್ ಮಾಡಕತ್ತಾನ? ಹಲ್ ಕಟ್ಟು ಸೊಳೆ ಮಗನ, ತಾಯಿ ಅನ್ನೋದು ಕಬರ್ ಐತಿಲ್ಲ ನಿನಗ? ಖಬರ್ ಐತಪ್ಪ, ಏನು ಮಾಡಿನಂತ ಹಿಂಗೆ ಬಯಕತಿ? ನನ್ ಮೈ ಮೈ ಬಿದ್ದು ಸುಳ್ಳೇನ? ನನ್ನ ಹಣಿ ಸೆರಗ್ ಕಟ್ಟಂದ್ರ ಛೇ. ಅಪ್ಪನ ಮುಂದೆ ಯಾಕೆ ಸುಳ್ಳು ಹೇಳ್ತೀರಿ? ಕೆಲಸ ಮಾಡಕ್ಕೆ ಗಾಂವ್ ಆಗಲ್ದು, ಹನಿ ಶರ್ಗ ಕಟ್ಟಬಾರ್ದು ಕರೆದಿದ್ದ ನೀವು ಅಲ್ಲೇನ? ಶರ್ಗ ಕಟ್ಟಕ ಕರ್ದಿರ್ಬಹುದು, ಆದ್ರ ಕಿ ಮೇಮ್ಯಾಗ ಯಾಕೆ ಬಿದ್ದೋ ನೀ? ಆಸೆ, ನನ್ ಮ್ಯಾಗನ ಆಸೆ ಇರ್ಬೇಕ ಅವನ್ಗ.
ತಾಯಿ ಸ್ಥಾನ ತುಂಬತಕ್ಕಿ ಮ್ಯಾಗ ಆಸೆ ಪಡುವಂಥ ಮನುಷ್ಯನ ಅಲ್ಲ. ಅರ್ಥ ಮಾಡ್ಕೊರಿ. ತಾಯಿ ಅಂತ ಬಾಯಿ ತುಂಬ ಕರೆದೀನಿ, ಅದಕ್ಕಿದೆ ನೀವು ಪ್ರತಿಫಲ ಕೊಡೋದು? ಹಾಂ, ಅಕ್ಕಿನೇನ ಮಾತಾಡಿಸ್ತೇವ ನೀನ? ನಿನ್ನ ಮನ್ಯಾಗ ಇಟ್ಟುಕೊಂಡಿದ್ದ ತಪ್ಪ. ನನಗೆ ಮಾರಿ ತೋರಿಸ್ಬೇಡ ನೀ. ಇವತ್ತಿಡದ ನನ್ನ ಮನೆಗೆ ಮಗ ಅಲ್ಲ ನೀನ. ಎಳ್ಳಷ್ಟು ತಪ್ಪಿಲ್ಲಪ್ಪ. ನಿನ್ನ ಮಗಾಗಿ ಇಂಥ ದಗದ ಮಾಡ್ತೀನಿ ನಾನು. ಅಪ್ಪ, ತೂ ಆಡ್ದು ಮಾಡಬೇಡ. ಇದ್ರಾಗ ನಂದೇನು ತಪ್ಪಿಲ್ಲಪ್ಪ. ಏ, ಕಣ್ಣಾರ ಕಂಡು ಬಳಕ ನಿನ್ನಂತ ನಾಯಿನ ನನ್ನ ಮನ್ಯಾಗ ಇಟ್ಕೊಳಕ ಮನಸ್ಸಿಲ್ಲ. ಅರೋವ ಪತಿರತಿ ಆಗಿದ್ರೆ ಅವ್ನ ಮನೆ ಬಿಟ್ಟು ಹೋಗಿರ್ತಾನ್ರಿ. ನನ್ನ ತಾಯಿ ಬಗ್ಗೆ ಮಾತಾಡಬೇಡ. ತಾಯಿ ಸ್ಥಾನಕ್ಕೆ ನೀ ಎತ್ತಿಲ್ಲಾರ ನಾಯಿ ನೀನು. ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದು ಇವತ್ತಲ್ಲ ನಾಳೆ ನಮ್ಮ ಅಪ್ಪಗೆ ತಿಳಿತೈತಿ. ನಮ್ಮಪ್ಪ ಇವತ್ತು ನಿನ್ನ ಸುಖದೊಳಗೆ ತೇಲಿಯಾಡ್ತಿರ್ಬೋದು. ಮುಂದೊಂದು ದಿನ ಮಕ್ಕಳೇನು ಈಗ ಬಂದಕ್ಕೇನು ಅನ್ನೋದು ಗೊತ್ತಾಗಿ ಆಗ್ತದ. ಅಲ್ಲಿ ತಕ ಅಪ್ಪಗೆ ಮುಖ ತೋರಿಸೋದಿಲ್ಲ, ನಿನ್ನ ಕಣ್ಣು ಮುಂದೆ ಸುಳಿದಿಲ್ಲ. ನನ್ನ ತಾಯಿ ಪತಿವತಿ ಆಗಿದ್ರೆ ಕರೆ ಏನು ಸುಳ್ಳು ಅನ್ನೋದು ಗೊತ್ತಾಗ್ತದ. ಬರ್ತೀನಪ್ಪ, ಬರ್ತೀನಿ. ಇವತ್ತು ನೋಡ್ರಿ ನೀವು ನನ್ನ ಗಂಡ ಅನ್ಸ್ಕೊಂಡಿದ್ದು. ನೋಡು, ನನ್ನ ಮಗ ತಪ್ಪು ಮಾಡಿದ್ದ ಯಾರ ಮುಂದೆ ಹೇಳಕ್ಕೆ ಹೋಗಬೇಡ. ಗಂಡ ಆಗಿದ್ರ ನಾನು ಯಾಕೆ ಬೇರೆಯವ್ರ ಮುಂದೆ ಮಾತಾಡ್ಲಿ? ಸುಖವಾಗಿದ್ದು ಬಿಡು. ಯಾರ ಮಾತು ಮನುಷ್ಯನಿಗೆ ಹಚ್ಕೊಳಕ್ಕೆ ಹೋಗಬೇಡ. ನಮ್ಮ ಅಣ್ಣ ಏನ್ ತಪ್ಪ ಮಾಡಿಲ್ಲ. ನಮ್ಮ ಅಣ್ಣನ ಮೇಲೆ ಎದಕ್ ತಪ್ಪೋರ್ಸಿದಿ? ನನ್ ಕೆಟ್ಟ ಕಣ್ಣಲ್ಲೇ ನೋಡ್ತಾನ, ಅದು ತಪ್ಪಲ್ಲೇನು? ನನ್ ಸೀರೆಗೆ ಕೈ ಹಾಕ್ತಾನ, ಅದು ತಪ್ಪಲ್ಲೇನು? ಅಲ್ಲೇನ್ ನಡೆದನು ನಂಗೆ ಗೊತ್ತೈತಿ. ಎದಕ್ ಸುಳ್ಳು ಹೇಳ್ತೀರಿ? ಅಲ್ಲೇರ್ದದ್ ನಿನಗೇನ್ ಗೊತ್ತ? ಮಾಡೋದೆಲ್ಲ ಮಾಡಿ ನಮ್ಮ ಅಣ್ಣನ ಮ್ಯಾಗ ತಪ್ಪ ಹಾಕಿದ್ ನನಗೂ ಗೊತ್ತೈತಿ. ಸಾಕ್, ಸುಮ್ನೆ ಇರು. ಅಣ್ಣನ ಕಡೆಯಾಗಿ ಬರ್ಬೇಡ ನೀನು. ನಮ್ಮ ಅಣ್ಣ ತಪ್ಪು ಮಾಡ್ಯಾನ ಅಂತ ಹೇಳು. ಆ ದೇವ್ರ ಮುಟ್ಟಿ ಹೇಳು. ಅದೆಲ್ಲ ನಿನಗೆ ಎದಕ್ ಬೇಕು? ಸುಮ್ ಕುಂದ್ರ ಈಗ. ತಪ್ಪೆಲ್ಲ ನಿಮ್ದ, ಸುಮ್ ಕುಂದ್ರಕ್ ಆಗೋದಿಲ್ರಿ. ಅಂದ್ರ ನಿಮ್ಮ ಅಪ್ಪಗೆ ಹೇಳ್ತೀಯ, ನಿಮ್ಮ ಅಣ್ಣಗೆ ಹೇಳ್ತೀಯ? ಅಪ್ಪನ್ ಮುಂದೆ ಹೇಳಿದ್ರೆ ಪ್ರಯೋಜನ ಇಲ್ಲ. ದೇವ್ರ ಮುಂದೆ ಹೇಳಿನಿ ಸಾಕ್. ಏಯ್, ಇದೇ ವಿಷಯ ದೊಡ್ಡದ್ ಮಾಡ್ಬೇಡ ನೀನು. ಅಪ್ಪಗಂತೂ ಮೋಸ ಮಾಡಿರಿ, ನಮ್ಮ ಅಣ್ಣಾಗ ನಾ ಮೋಸ ಹಾಕಿ ಬಿಡುದಿಲ್ಲ. ನಿನ್ನು ನಿಮ್ಮ ಅಣ್ಣನು ಮನೆಯಿಂದ ಹೆಂಗ್ ಹೊರಗೆ ಹಾಕ್ಬೇಕಂತ ನನಗೂ ಗೊತ್ತೈತಿ. ಅಪ್ಪ, ಅಣ್ಣನ್ ತಪ್ಪೈತೆ ಅಂತ ಮನೆ ಬಿಟ್ಟು ಹೊರಗೆ ಹಾಕಿದೆ ಅಲ್ಲ, ನಿಜವಾದ ತಪ್ಪ ಯಾರ್ದೈತೆ ಅನ್ನೋದು ಗೊತ್ತೈತನಪ್ಪ. ಮತ್ತಾರು ತಪ್ಪಿರ್ತೈತಿ ಇದ್ರಾಗ? ನನ್ನ ಕಣ್ಣಾರ ನಾನ ನೋಡಿನಿ. ನೀನ್ ನೋಡಿದ್ದು ಸುಳ್ಳಾಗ್ಬೋದು, ನೀ ಕೇಳಿದ್ದು ಸುಳ್ಳಾಗ್ಬೋದಪ್ಪ. ಒಂದಿಟ್ಟು ವಿಚಾರಿಸಿ ನೋಡು. ವಿಚಾರ ಮಾಡಕ್ಕೆ ಏನಿಲ್ವಾ? ಅವ ತಪ್ಪು ಮಾಡಿದ್ದು ಕರೆ ಐತಿ, ನಾ ಅವನ ಮನೆ ಬಿಟ್ಟು ಹೊರಗೆ ಹಾಕಿದ್ದು ಕರೆ ಐತಿ. ಅದೆಲ್ಲ ಸುಳ್ಳಪ್ಪ. ಅವ್ವನ ಆ ಥರ ಪ್ಲ್ಯಾನ್ ಮಾಡ್ಯಾಳ. ಸಾಕು ಸುಮ್ಮಿರವ. ನಿಮ್ಮವ್ವ ನಿಮ್ಮ ಮ್ಯಾಗ ಎಷ್ಟು ಸಿಟ್ಟಿದ್ರು ನಿಮ್ಮನ್ನ ಮಕ್ಕಳಂತ ತಿಳ್ಕೊಂಡಿದ್ದಳು. ಮಕ್ಳಂತ ತಿಳ್ಕೊಂಡಿದ್ರ ಅಣ್ಣನ ಎದಕ್ಕೆ ಹೊರಗೆ ಹಾಕಿದ್ಲ? ನೋಡುವ, ಅವ ತಪ್ಪು ಮಾಡ್ಯಾನ. ತಪ್ಪಿಗೆ ಮನೆ ಬಿಟ್ಟು ಹೊರಗೆ ಹಾಕ್ಯಾಳ. ಆ ತಪ್ಪಿಗೆ ಅವಾಗ ಶಿಕ್ಷೆ ಆಗಬೇಕ. ಮುಂದೊಂದು ದಿನ ನನ್ನ ಮ್ಯಾಗ ತಪ್ಪು ಹಾಕೋದ್ಕಿಂತ ನಾ ಈಗ ಮನೆ ಬಿಟ್ಟು ಹೋಗ್ಕೇನಪ್ಪ. ಹರಿಯದ ಮಗಳಾಗಿ ಎಲ್ಲಿ ಹೋಗಕ್ಕಿವ ನೀನು? ತಂದಿ ಮಕ್ಕಳು ನೋಡ್ಲಿಕ್ಕಂದ್ರು ಅಣ್ಣ ತಂಗಿ ನೋಡಾಕದಾನ. ತಂದಾಗಿ ಮಕ್ಕಳು ನೋಡ್ಲಿಕ್ಕಂದ್ರು ಅಣ್ಣ ಆಗಿ ತಂಗಿನ ಕಾಯಕದಾನ. ಏಯ್, ಈಗ ಬಂದಕ್ಕಿ ಮಾತು ಕೇಳ್ಕಿಸಂದ ಮಗನ ಮ್ಯಾಗ ಸಂಶಯ ಮಾಡ್ತಲ್ಲೋ, ನೀನ್ ಎದರ್ಲಿ ಬಡಿಬೇಕ? ಏಯ್, ತಾಯಿಯಲ್ಲೋ ಖಬರಿಲ್ಲ ಅವನಿಗೆ, ಸೆರಗ ಜಗ್ಗಕ್ಕೆ ಹೋಗ್ತಾನ. ಆಕಿ ಹೇಳಿದ್ಲತ್ತ ನಂಬಿ ಬಿಟ್ಟನ. ನಿನ್ನ ಮಗ ನಿನ್ನ ಮಗಳು ಹೆಂಗತ್ತ ಇಡೀ ಊರಿಗೆ ಗೊತ್ತದು. ಏಯ್, ಮನಿ ಬಿಟ್ಟ ಹೋಗ್ಯಾನ, ಹೋಗ್ಲಿ ಬಿಡ. ಅದ್ರ ಬಗ್ಗೆ ನೀ ಯಾಕೆ ಮಾತಾಡಕತ್ತಿ? ಏಯ್, ಜನ್ಮ ಕೊಟ್ಟ ಮಕ್ಕಳ ಬಗ್ಗೆ ಒಂದು ಇಟ್ಟು ವಿಚಾರ ಇಲ್ಲ ನಿನಗೆ. ನೀ ಎಂತವ? ನೋಡ್ ಶಂಕರಣ್ಣ, ಅವ ತಪ್ಪು ಮಾಡ್ಯಾನ. ಅವನ ಮನೆ ಬಿಟ್ಟು ಹೊರಗೆ ಹಾಕಿನಿ, ಹೋಗ್ಲಿ ಬಿಡ. ಏಯ್, ನಿನ್ನ ಮಗನ ಬಿಡು, ದೊಡ್ಡವದಾನ, ಹೆಂಗೋ ಬದುಕ್ತಾನ. ನಿನ್ನ ಮಗಳು ಬೆಳೆದ್ ನಿತ್ತಾಳ. ಆಕಿದ ಒಂದು ಸ್ವಲ್ಪ ಖಬರ್ ಅದ ನಿನಗೆ? ಅಕ್ಕಿ ಅಣ್ಣ ಬೇಕಂತ ಹೋಗ್ಯಾಳ, ತಂದೆ ಅನ್ನೋದು ಖಬರ್ ಇಲ್ಲ ಅಕ್ಕಿಗೆ. ಏಯ್, ನಿಂದೇನು ಹೇಳ್ತಿ ಬಿಡು. ಹೆಂಡತಿ ಗುಂಗನ್ಯಾಗ ಮಗಳು ಅನ್ನೋ ಮಮಕಾರನೇ ಇಲ್ಲ. ನಿನ್ನ ಜನ್ಮಕ್ಕೆ
ಯಾವುದಕ್ಕೂ ಹಂಚಬೇಡವ. ತಂದೆ ಆದವ ಮಕ್ಕಳ ಮೆಟ್ಟಿಗೆ ಹಚ್ಚೋ ಜವಾಬ್ದಾರಿ ಮರ್ತಿರ್ಬೋದು. ಅಣ್ಣ ಆದವ ನಿನ್ನ ಜೀವನ ಜವಾಬ್ದಾರಿ ದಂಡಿಗೆ ಹಚ್ಚೋದಾಗ ನಾ ಏನು ನಾನು ಉಸಿರು ಬಿಡೋದಿಲ್ಲ, ನಿನ್ನ ಬಿಟ್ಟು ಹೋಗೋದಿಲ್ಲ. ಅಣ್ಣ ಅಪ್ಪ ಹೆಂಗಾರ ಮನ್ಸು ಬಂತ ಮನೆ ಬಿಟ್ಟು ಹೊರಗೆ ಹಾಕಾಕ? ತಾಯಿ ಮಲ್ತಾಯಿಯನ್ನು ಇಕ್ಕಟ್ಟಿನಾಗ ಸಿಕ್ಕಾಕೊಂಡೇವು. ಮಲ್ತಾಯಿ ತಾಯಿಂಗೆ ಹಾಕ್ಕಳೇನ? ಅವ್ರವ್ರ ಜೀವನ ಅವ್ರಿಗೆ ವಾಜ್ಜಾಗೋದು. ಯಾಕಂಜೀವ, ನಾವಿಬ್ಬರು ಒಡ ಹುಟ್ಟಿದವರು. ನಿನ್ನ ಕಷ್ಟಕ್ಕೆ ನಾ ಆಗ್ಬೇಕು, ನನ್ನ ಕಷ್ಟಕ್ಕೆ ನೀ ಆಗ್ಬೇಕು. ನಮಗೆ ಜನ್ಮ ಕೊಟ್ಟಪ್ಪ ನಮ್ಮನ್ನ ಕಾಯ್ಬೋದು, ಆದ್ರೆ ಇನ್ನೊಂದು ಹಿಂದಿನ ಸುಖದಾಗ ತೇಲಾಡಕತ್ತಾನ. ಮಕ್ಳು ಅನ್ನೋದ ಮರ್ತಾನ. ಬೇಡ, ಅವನ ಮ್ಯಾಗ ಆಸೆ ಇಟ್ಕೊತೇವಂದ್ರೆ ನಮ್ಮ ಕಾಲ ಮೇಲೆ ನಾವ ಕಲ್ ಹೋಗ್ಕೊಂಡಂಗೆ. ಅಣ್ಣ ಇನ್ನು ನಮಗೆ ಆಸರೆ ಯಾರು? ಹುಟ್ಟಿಸಿದ ದೇವ್ರ ಹುಲ್ಲು ಮೇಸೋದಿಲ್ವ? ಜಗತ್ತು ಭಾಳ ದೊಡ್ಡದೈತಿ. ಬದುಕಾಕೆ ಎಲ್ಲೋ ಒತ್ತಾಟಿ ದಾರಿ ಸಿಗ್ತೈತಿ. ಇವ್ರ ಮುಂದೆ ಬದುಕೋದಾಗ್ಲಿಕ್ಕಂದ್ರು ಎಲ್ಲೇ ಹೋಗಿ ಬದುಕೋನು. ನಿನ್ನ ಜೀವನ ದಂಡಿಗೆ ಹಚ್ಚೆ ಈ ಊರಿಗೆ ಕಾಲಿಡೋನು. ಅಂಕತಕ ಇವಕ್ಕೆ ಮಾರಿನೂ ತೋರಿಸೋದು ಬೇಡವ. ಏನ ಕಷ್ಟ ಇದ್ರು ಅಣ್ಣನ ಜೊತೆ ಇರ್ತೀಯಲ್ಲ? ಅಣ್ಣನ ಆಸರೆ ಈ ತಂಗಿಗೆ ಬೇಕಾ ಅಣ್ಣ? ಅಷ್ಟಿದ್ರೆ ಸಾಕುವ. ನಿನ್ನ ಓದಿಸ್ತೀನಿ, 4 ಮಂದಿಯಾಗ ಮುಂದೆ ತರ್ತೀನಿ. ಅಪ್ಪ ಕೊಟ್ಟಂಥ ನೋವು, ಮಲ್ತಾಯಿ ಕೊಟ್ಟಂಥ ನೋವು ಎಲ್ಲ ಮರೆಸ್ತೀನಿ. ಮ್ಯಾಗಿರೋ ನನ್ನ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ನಿನ್ನ ಕನಸು ನನಸು ಮಾಡತ್ತೀನಿ. ಬಾರ್ವಾ.